रीतिया रस्ते इला जन जीवन कष्टकर वे इन इन ग्राम रस्तिया अथवा केसर गद्दिया अथवा के नड़दे रस्तिया अध्वान अधिकारी ऐनता ग्रामस्थर हेगे बदकता है ब्रेकिंग लभ्यवे नो ಶಾಸಕ ಮಹಂತೇಶ್ ಕೌಜಲಗಿ ಅವರ ಮತಕ್ಷೇತ್ರದ ರಸ್ತೆ ಇದು ಶಾಸಕರು ಓಡಾಡುವಂತ ರಸ್ತೆ ಇದು ಸಂಪೂರ್ಣವಾಗಿ ಕೆರೆಯಂತಾಗಿದೆ ಕನ್ಫ್ಯೂಷನ್ಸ್ ಆಗ್ತಾ ಇದೆ ಅಲ್ಲಿ ಗ್ರಾಮಸ್ಥರಿಗೆ ಇದು ರಸ್ತೆನ ಅಥವಾ ಕೆಸರು ಗದ್ದೆನ ಅನ್ನೋದು ಕೂಡ ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ ಶಾಸಕರು ಓಡಾಡುವಂತ ರಸ್ತೆ ಇದು ರಸ್ತೆ ನಿರ್ಮಾಣವಾಗಿದೆ ಕೆಸರು ಗದ್ದೆ ಅಂತಾಗಿರುವ ರಸ್ತೆ ಮುರುಗೋಡು ಗ್ರಾಮದಿಂದ ಹಲ್ಕಿ ಕ್ರಾಸ್ ವರೆಗೂ ಸಂಪೂರ್ಣ ಇದು ರಸ್ತೆ ಕಲ್ಪಿಸಲಾಗಿರುತ್ತೆ ಹಾಗೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮುರುಗೋಡು ಗ್ರಾಮ ಇದು ಮುರುಗೋಡು ಗ್ರಾಮದ ರಸ್ತೆಯ ಅಧ್ವಾನ ಇದು ಮುರುಗೋಡು ಗ್ರಾಮದ ಸುತ್ತಲೂ ಐತಿಹಾಸಿಕ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿರುತ್ತೆ 5 ವರ್ಷಗಳಿಂದ ಹದಗೆಟ್ಟಿ ಹೋಗಿದೆ ರಸ್ತೆ ಆದರೂ ಕೂಡ ಅಧಿಕಾರಿಗಳು ಮಾತ್ರ ಡೋಂಟ್ ಕೇರ್ ಏನಾದರೂ ಆಗಲಿ ಅದು ಹೇಗಾದರೂ ಓಡಾಡ್ಕೊಳ್ಳಿ ಅಲ್ಲಿ ನಮಗೇನು ಶಾಸಕರಿಗೆ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಗೆ ಮಾತ್ರ ಇದು ಸೇರುವ ಮುಖ್ಯ ರಸ್ತೆ ಆಗಿರುತ್ತೆ ಅಂತ ಅಲ್ಲಿ ಗ್ರಾಮಸ್ಥರು ಹೇಳಿರೋದು ಇನ್ನು ಬೈಲಹೊಂಗಲ ಶಾಸಕರ ಮತಕ್ಷೇತ್ರವಾಗಿದೆ ಮುರುಗೋಡು ಈ ರಸ್ತೆ ನೋಡಿ ಸಂಪೂರ್ಣವಾಗಿ 5 ವರ್ಷದಿಂದ ಸಂಪೂರ್ಣವಾಗಿ ಇದು ಹದಗೆಟ್ಟ ಹೋಗಿದೆ ಮಳೆ ಬಂದ್ರಂತೂ ಇನ್ನೂ ಅದ್ವಾನ ಆಗುತ್ತೆ ಜನರ ಓಡಾಟಕ್ಕೂ ಕೂಡ ಸಿಕ್ಕಾಪಟೆ ಇಲ್ಲಿ ತೊಂದರೆ ಆಗುತ್ತೆ ಆದರೂ ಕೂಡ ಅಧಿಕಾರಿಗಳು ಮಾತ್ರ ಮೌನವಾಗಿದ್ದಾರೆ ಅಂತ ಕೆಸರು ಗದ್ದೆಯಲ್ಲೇ ಓಡಾಡ್ತಾ ಇದ್ದಾರೆ ಇನ್ನು ಈ ರಸ್ತೆಯಲ್ಲಿ ಪ್ರಯಾಣಿಕರು ಬಿದ್ದು ಕೆಯಲ್ಲಿ ಆಸ್ಪತ್ರೆಗೆ ಸೇರ್ತಾ ಇದ್ದಾರೆ ಅಲ್ಲಿ ವಾಹನ ಸವಾರರು ಪ್ರತಿದಿನ ಜೀವ ಭಯದಲ್ಲಿಯೇ ಸಂಚರಿಸುವಂತಾಗಿದೆ ಎಸ್ ನೋಡಿ ಇಷ್ಟು ಯಾಕೆ ನೆಗ್ಲೆಕ್ಟ್ ಅಂತ ಅಧಿಕಾರಿಗಳು ಅಲ್ಲಿ ಗ್ರಾಮಸ್ಥರು ಹೇಳ್ತಾ ಇರೋದು ನೀವು ಆರಾಮಾಗಿ ಕಾರ್ ಅಲ್ಲಿ ಓಡಾಡ್ತೀರಾ ನಿಮಗೆ ಏನು ಗೊತ್ತು ಇಲ್ಲಿನ ಕಷ್ಟ ನಾವು ಇಲ್ಲಿ ಪ್ರತಿದಿನ 2 ವೀಲರ್ ಅಲ್ಲಿ ಸೈಕಲ್ ಗಳಲ್ಲಿ ಓಡಾಡ್ತೀವಿ ನಮಗೆ ಆಗುವಂತ ಕಷ್ಟ ನೀವು ಒಮ್ಮೆ ಅನುಭವಿಸಿ ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ಇಲ್ಲಿನ ಕಷ್ಟ ಇದೆ ಅಂತ ಅಲ್ಲಿ ಸ್ವತಃ ಗ್ರಾಮಸ್ಥರು ಕಿಡಿಕಾರ್ತಾ ಇದ್ದಾರೆ ಅಧಿಕಾರಿಗಳ ವಿರುದ್ಧ ಇನ್ನು ಬೈಕ್ ನಲ್ಲಿ ಬರುವಂತೆ ಮುರುಗೋಡು ಗ್ರಾಮಸ್ಥರಿಂದ ಶಾಸಕರಿಗೆ ಆಹ್ವಾನಿಸಿದ್ದಾರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಅಮೌಂಟ್ ಬಂದ ಟೆಂಡರ್ ಆಗಿ ಟೆಂಡರ್ ಕ್ಯಾನ್ಸಲ್ ಆಗತಾವ ಅದು ಯಾಕೆ ಕ್ಯಾನ್ಸಲ್ ಆಗತಾವ ಎದ ಸಂಬಂಧ ಕ್ಯಾನ್ಸಲ್ ಆಗತಾವ ಅನ್ನೋದು ಅಧಿಕಾರಿಗಳಿಗೆ ಗೊತ್ತ ಜನಪ್ರತಿನಿಧಿಗಳಿಗೆ ಗೊತ್ತ ಇದನ್ನ ಮಾಡಕ ಇದನ್ನಕ ಯಾರು ಮಾಡವರ ಇದರ ಬಗ್ಗೆ ಗಮನನಕ ಯಾರು ಮಾಡವರ ಗುಬ್ಬಿದ ಸತ್ರು ನೋಡವರ ಅಂದ್ರೆ ಇನ್ನ ಯಾರ ಕಡೆ ಹೋಗೋದ್ರಿ ಸರ್ಕಾರಗಳು ಅನುದಾನ ಕೊಟ್ಟಿದ್ರು ಬಿಜೆಪಿ ಸರ್ಕಾರ ಆಮೇಲೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅನುದಾನ ಕೊಟ್ಟು ಕಾಸ ಇವರು ಸರಿಯಾಗಿ ಕೆಲಸ ಮಾಡೋರು ಅಂತಂದ್ರೆ ಇನ್ನ ಇದಕ್ಕೆ ಯಾರು ಹೊಣೆ
ಯಾರ ಹೊಣೆ ಆಗಬೇಕೈತಿ ಅನ್ನೋದು ನಮಗೆ ತೊಂದರೆ ಐತದ. ದಯವಿಟ್ಟು ನೀವರ ಮಾಧ್ಯಮದವ್ರ ಆಗಲಿ ಎಲ್ಲ ಮಾಧ್ಯಮದವ್ರ ಆಗಲಿ ದಯವಿಟ್ಟು ಇದನ್ನು ಹೆಂಗಾರ ಮಾಡಿ ನಮಗೆ, ಯಾಕಂದ್ರೆ ಇಲ್ಲೆಲ್ಲ ಕಣ್ಮುಚ್ಕೊಂಡು ಕುಂತಾರ ಅಧಿಕಾರಿಗಳು ಕಣ್ಮುಚ್ಕೊಂಡು ಕುಂತಾರು ಜನಪ್ರತಿನಿಧಿಗಳು ಕಣ್ಮುಚ್ಕೊಂಡು ಕುಂತಾರು. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು ಮಾಧ್ಯಮಗಳಿಗೆ ಏನೋ ಸ್ವಲ್ಪ ನೋಡಿ ರಸ್ತಾ ಇರೋದನ್ನ ಅವ್ರಿಗೆ ಅನ್ಕ ಅವ್ರಕ ಮಲ್ಕೊಂಡಾರ ಈ ನೀವು ರಾಷ್ಟ್ರ ನೋಡ್ಕೊಂಡು ಕಾಸ ನೀವರ ನಿಮ್ಮ ಏನೈತಿಲ್ಲ ನಿಮ್ಮ ನಿಮ್ಮ ಮಾಧ್ಯಮದವರು ಏನಾರ ಪ್ರಯತ್ನ ಮಾಡ್ರೆ ನಾವು ನಿಮ್ಗೆ ಕೂಡ ಬರ್ತೋಬೇಕಾರ ಎಲ್ಲ ನಮ್ಮ ಮೂರು ಗ್ರಾಮದ ಎಲ್ಲ ಹಿರಿಯರು ತಾಯಂದ್ರು ಎಲ್ಲರೂ ಕೂಡ ಬರ್ತಾರೆ ನಾವು ಬಂದ ಕಾಸ ನಿಮ್ಗೆ ಏನು ಬೇಕೋ ನಾವು ನಮ್ಗೆ ಗಣ ಆಗ್ತವೋ ಇದೊಂದು ದಯವಿಟ್ಟು ಮಾಡಿಕೊಡೋ ಅನ್ನೋಂಥ ಒಂದು ವಿಚಾರ ಶಾಸಕರಿಗೆ ಯಾಕಲ್ಲ ಅಂತ ಹೇಳಕತ್ರಿ. ಶಾಸಕರನ್ನಕ ಅವ್ರೇನು ಹೇಳ್ತಾರೋ ಟೆಂಡರ್ ಮಾಡ್ಸೋ ಅಂತಪ್ಪ ಪೂಜೆ ಮಾಡಿ ಹೋಗ್ಯಾರು ಅವ್ರನ್ನ ಯಾವ ಸಲ ಆದರೂ ಯಾವ ಸಲ ಟೆಂಡರ್ ಆಗಿ ಯಾವ ಸಲ ಕ್ಯಾನ್ಸಲ್ ಆಗೈತೆ ಅದು ಕಾರಣ ಅವ್ರಿಗೆ ಗೊತ್ತಿರಿ ಶಾಸಕರಿಗೆ ಗೊತ್ತು ಇವಾಗ ಶಾಸಕರಿಗೆ ಅವ್ರಿಗೆ ಗೊತ್ತು ಆ ಬಳಕ ಅಧಿಕಾರಿಗಳಿಗೆ ಗೊತ್ತು ಯಾರ ಸಲ ಯಾಕೆ ಟೆಂಡರ್ ಆಗ್ಯಾವ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ತೊಂದರೆ ಆಗೈತೆ ಪಾಪ ಅದ್ರ ಬಗ್ಗೆ ಗಮನನೇ ಇಲ್ಲರಿ ಅವರಿಗೆ ಗಮನನೇ ಇಲ್ಲ ಜನಪ್ರತಿನಿಧಿಗಳಿಗೆ ಗಮನ ಇಲ್ಲ ನಮಗೆ ಏನು ಅಧಿಕಾರಿಗಳು ಅವ್ರಿಗೂ ಗಮನ ಇಲ್ಲ ಸರ್ಕಾರ ಫಂಡ್ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅಂತರ ಅನುದಾನ ಕೂಡ ಎಲ್ಲ ಬಿಟ್ಟು ಸಾಕಟ್ ಅನುದಾನ ಕೊಟ್ಟತ್ರಿ ಅನುದಾನ ತೊಗೊಂಡ್ಬಂದು ಕೆಲಸ ಮಾಡಿಸೋಕಾಗತ್ತಂದ್ರೆ ಇನ್ನು ನಾವು ಯಾರನ್ನ ಮೊರೆ ಹೋಗ್ಬೇಕು ಅನ್ನೋದು ನಾವು ವಿಚಾರ ಮಾಡತ್ತು. ಇಂಥ ಪರಿಸ್ಥಿತಿ ಇದ್ರೆ ಇದನ್ನು ಸ್ಥಳೀಯ ಶಾಸಕರಾತು ಮತ್ತು ನಮ್ಮ ಜನಪ್ರತಿನಿಧಿಗಳು ಯಾರು ನೋಡಾಗ್ತಾ ಇರಲ್ಲ ಅವ್ರ ಈ ಕಡೆ ಹಾಯದೂ ಇಲ್ಲ ಅವ್ರು ಬಂದಿನೂ ಇಲ್ಲ ಈ ರೋಡ್ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಅದನ್ನು ಅವರು ಅದನ್ನು ಯಾವ ಕಾರಣಕ್ಕೆ ಬಿಡಾತಾರೋ ಏನೋ ಗೊತ್ತಿಲ್ಲ ಸರ್. ಆದರೆ ದಿನ ನೂರಾರು ಮಂದಿ ಬೈಕ್ನವ್ರು ಬಿದ್ದು ಹಿಡಿಶಾಪ ಹಾಕಿ ಹೋಗಾಕತ್ತ ದಿನ ನೂರಾರು ಮಂದಿ ಬಿದ್ದು ಅವರು ಹಿಡಿಶಾಪ ಹಾಕಿ ಹೋಗಾರ ಇಲ್ಲಿ ಯಾವ್ರ ಅದಾನು ಇಲ್ಲಪ್ಪ ಅವ್ರು ಮಲಗಿದಾರು ಎಚ್ಚರದಾರು ಈ ಹೆಂಗನ್ನು ಅದಾರು ಇಲ್ಲಿ ಕ್ಷೇತ್ರಕ್ಕೆ ಶಾಸಕರು ಅನ್ನುವಂಥ ಪರಿಸ್ಥಿತಿ ಬೈಲಂಗಲ್ ಕ್ಷೇತ್ರಕ್ಕೆ ನಮ್ಮ ಮುರುಗೋಡ ಹುಟ್ಕೊಂಡೈತ್ರಿ. ಯಾಕಂತಂದ್ರೆ ನಮ್ಮ ಮುರುಗೋಡ ಭಾಗಕ್ಕೆ ಹಿಂಗೆ ಆಗಾಕತ್ತದ್ರಿ ಇದು ಯಾವ ಕಾರಣಕ್ಕೆ ಆಗತ್ತದ ಗೊತ್ತಿಲ್ಲರಿ. ಇನ್ನೊಂದು ಏನೈತೆ ಅಂದ್ರೆ ಸರ್ ನಮ್ಮದು ಸವದತ್ತಿ ತಾಲೂಕು ನಮ್ಮದು ಎಮ್ ಎಲ್ ಎ ಕ್ಷೇತ್ರ ಬೈಲಂಗಲ್ ಬರ್ತೈತೆ. ಹೀಗಾಗಿ ಏನಾರ ತಾಲೂಕು ಪ್ಲಸ್ ಅಧಿಕಾರಿಗಳನ್ನ ಕೇಳಕ್ಕೆ ಹೋದ್ರೆ ನಮಗೇನು ಸಂಬಂಧ ಇಲ್ಲಪ್ಪ ನಿಮ್ಮ ಭಾಗದ ಎಮ್ ಎಲ್ ಎವ್ರನ್ನ ಕೇಳಂತ ಅವ್ರು ಹೇಳ್ತಾರೆ. ಭಾಗದ ಎಮ್ ಎಲ್ ಎ ಸಾಹೇಬ್ರನ್ನ ಕೇಳ ಅದನ್ನು ಟೆಂಡರ್ ಆಗೈತಿ ಅದು ಪಡಿಗಲ್ ಸಮಾರಂಭ ಆಗೈತಿ ಮಾಡ್ತೀವಿ ಪೂಜೆ ಆಗೈತಿ ಮಾಡ್ತಾ ಏನೇನು ಅವ್ರು ಪೂಜೆ ರೋಡದ್ದು ಮಾಡತ್ತಾರೋ ಜನಪ್ರತಿನಿಧಿಗಳನ್ನು ಕೆಡಿ ಅವ್ರನ್ನ ಮನ್ ಕೊಡೋ ಕಾರ್ಯಕ್ರಮಕ್ಕೆ ಪೂಜೆ ಮಾಡೋಕಂತ ವಿಚಾರ ಅವ್ರದೈತೆ ಗೊತ್ತಿಲ್ಲ. ಆದರೆ ಸ್ಥಳೀಯ ಶಾಸಕರು ದಯವಿಟ್ಟು ಇದ್ರ ಬಗ್ಗೆ ಗಮನವನ್ನು ಹರಿಸಿ ಅದನ್ನು ಮಾಡಬಹುದು ಅನ್ನುವಂಥ ವಿಚಾರವನ್ನು ನಾವು ಇಟ್ಟು ಸಿಟ್ಟಿದ್ದೀವಿ ಅವ್ರು ಮಾಡಿಲ್ಲ. ಆದ ಕಾರಣ ಮಾಧ್ಯಮದವ್ರು ಏನಾರು ಅವ್ರಿಗೆ ತಿಳಿಸಿ ಅವ್ರ ಮಾಧ್ಯಮದವ್ರ ಮ್ಯಾಗ ಇದರಿಂದ ಏನಾರು ಎಚ್ಚೆತ್ತ ಈ ರೋಡ್ಗಳು ಮಾಡ್ತಾರೋ ಅನ್ನುವಂಥ ವಿಚಾರ ನಮಗೆ ಇಟ್ಕೊಂಡು ನಾವು ಮಾಧ್ಯಮದವರಿಗೆ ಕೈ ಮುಗಿದು ಕೇಳ್ಕೊತೀವಿ. ಇದನ್ನು ಎಲ್ಲ ನ್ಯೂಸ್ದವರು ಇದನ್ನು ಪ್ರಚಾರ ಮಾಡಿ ಇದನ್ನು ತಿಳಿಸಿದ್ರೆ ಅದು ಆಗಬಹುದು ಅನ್ನುವಂಥ ವಿಚಾರ ಐತಿ. ಅದು ನಮಗೆ ಅಂಟೋಮೆಟಿಕ್ ಈಗಿನ ಸಾಹೇಬರು ಈಗಿದ್ದವರು ಮಾಡ್ತಾರಲ್ಲ ಅನ್ನುವಂಥದ್ದು ಒಂದು ಭಯ ಹುಟ್ಟಿಬಿಟ್ಟದೆ. ಯಾಕಂತಂದರೆ ಮಾಡಬೇಕಂದ್ರೆ ಅವರು ಸೊಗಲದಿಂದ ಹಿಡ್ಕೊಂಡು ಹಲ್ಕಿ ಕ್ರಾಸ್ ಮಟ್ಟ ಹಾಡಿ ಹೋಗಿದ್ದಾರೆ. ಇದೇನು ರೋಡ್ ಆಗತ್ತಿಲ್ಲ ಮೊನ್ನೆ ಆಲ್ಮೋಸ್ಟ್ ಆಲ್ ಒಂದು ಗಾಡಿ ಬಿತ್ತು ಬಸ್ ಬೈಕ್ ನಾವು ಬಿದ್ದು ಬಿಡಚು ಅಂದರೆ ಒಂದು ದಿವಸ ಕಾರಡಿನ ಕಟ್ಟಾಗಿ ನಡು ನಿಂತು ಬಿಡ್ತಾರೆ. ಯಾಕಂದ್ರೆ ಪೂರ ಮೊದಲ ಕಾರ್ ಸಣ್ಣ ಇರ್ತಾವೆ ಮನುಷ್ಯ ನಡಮಾಡ ತಗ್ಗ ಬಿದ್ದಾರೆ ಅದರ ಅಟ್ಲೀಸ್ಟ್ ಆಲ್ ಮಳೆಗಾಲ ಮುಗಿಮಟ ತಗ್ಗರ ಮುಚ್ಚಿ ಒಂದು ಲೆವೆಲ್ ಮಾಡಿಕೊಡ್ಬೇಕ್ರೆ ಪ್ರಯಾಣಿಕರು ಅಡ್ಡಾಡ. ಮುರುಗೋಡೆ ಮೇನ್ ರಸ್ತೆ ಆದಂಥ ಮುರುಗೋಟು ಹಲ್ಕಿ ಕ್ರಾಸ್ ರಸ್ತೆ ಇದು ರಾಜ್ಯ ಹೆದ್ದಾರಿಗೆ ಸಮೀಪವಾದಂಥ ರಸ್ತೆ ಆಮೇಲೆ ಮೇನ್ ರಸ್ತೆ ಹಾವೇರಿ ರೋಡಿಗೆ ಟಚ್ ಆದಂಥ ರಸ್ತೆ. ಇಲ್ಲಿ ಮುರುಗೋಡಕ್ಕೆ ಸಾವಿರಾರು ಗಾಡಿ ಈ ರಸ್ತೆಯೊಳಗೆ ಅಡ್ಡಾಡ್ತಾವೆ. ಇವತ್ತಿನ ದಿನ ಈಗ ಆರೇಳು ತಿಂಗಳ ಹಿಂದ್ಗಡೆ ಶಾಸಕರಾದಂಥ ಶಾಸಕರು ಮುರುಗೋಡ ಈ ರಸ್ತೆಯನ್ನು ಹಡ್ಡಿಸಿ ಹೋಗಿದ್ಬಿಟ್ರು ಇಲ್ಲ ಕೆಲಸ ಕಾಮಗಾರಿ ಸ್ಟಾರ್ಟ್ ಆಗೈತೆ ಅಂತೇಳಿ. ಇವತ್ತು ಆರೇಳು ಎಂಟು ತಿಂಗಳಾದರೂ ಕೂಡ ಇದರ ಬಗ್ಗೆ ಯಾವುದೋ ಥರ ಗಮನ ಹರಿಸ್ತಾ ಇಲ್ಲ. ಆಮೇಲೆ ಈ ರಸ್ತೆಯನ್ನು ಹಡ್ಡಿ ಹೋಗೋದಿದ್ದು ನೋಡಿದಿರಿ ಇವಾಗ ಎಲ್ಲ ಮನಕಲ್ತಾಗ ತೆಗ್ ಬಿದ್ದಾವು ಎಷ್ಟೋ ಗಾಡಿಗಳು ಬಿದ್ದಾವು ಎಷ್ಟೋ ಮಂದಿ ಪೆಟ್ಟತೈತಿ. ಆದರೂ ಕೂಡ ಈ ಕಡೆ ಶಾಸಕರಾಗಲಿ ಆಮೇಲೆ ಅಧಿಕಾರಿಗಳಾಗಲಿ ಕಣ್ಣು ತೆಗೆದ ನೋಡ್ತಾ ಇಲ್ಲ. ಆದ ಕಾರಣ ಇವತ್ತು ಇಲ್ಲಿ ಹೋರಾಟ ಸಂಘಟನೆಗಳು ಕೆಲವು ಸಂಘಟನೆಗಳು ಹಗಲ ಹಲವಾರು ಬಾರಿ ಸ್ಟ್ರೈಕ್ ಮಾಡಿದರೂ ಕೂಡ ಇದರ ಬಗ್ಗೆ ಏನೂ ಕೆರ್ಕೋತಾ ಇಲ್ಲ. ಆದ ಕಾರಣ ಇವತ್ತು ಈ ಹೋರಾಟದಿಂದ ಇವ್ರಿಗೆ ಏನಾರ ಒಂದು ಸ್ವಲ್ಪ ಮಾನ ಮರ್ಯಾದೆ ಇದ್ದರೆ ಈ ಸ್ಥಳೀಯ ಶಾಸಕರಾಯ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಯ್ತು ಈ ಕಡೆ ಕಣ್ಣು ತೆಗೆದು ನೋಡಿಕಾರ ಈ ಕೆಲಸ ಮಾಡಬೇಕು. ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗತ್ತೆ ಅನ್ನೋದನ್ನು ಇಲ್ಲಿ ಬಂದು ಅಡ್ಡಾಡಿ ನೋಡಿದ್ರೆ ಗೊತ್ತಾಗತ್ತೆ ಅವರಿಗೆ. ಆದ ಕಾರಣ ಈ ರಸ್ತೆ ರಾಮ ಇಲ್ಲಿಂದ ಮುರುಗೋಟು ಸ್ಥಳೂರು ರಸ್ತೆಯೂ ಕೆಟ್ಟೈತಿ ಇಲ್ಲಿಂದ ಸೊಗಲ್ ರಸ್ತೆಯೂ ಕೆಟ್ಟೈತಿ. ಈ ಭಾಗದಾಗ ಶಾಸಕರ ಆಧಾರ ಇಲ್ಲ ಅನ್ನುವಂಥ ಭಾವನೆ ಈ ಉದ್ಭವಿಸ ಆಗತೈತಿ. ಆದ ಕಾರಣ ಬೇರೆ ರಾಜ್ಯದಿಂದ ಈ ಮಾರ್ಗವಾಗಿ ಸವದತ್ತಿಗೆ ಹೋಗುವಂಥ ಮಾರ್ಗ ಐತಿ ಬಗ್ಗೋಕಾಕ್ತು ಸವದತ್ತಿಗೆ ಹೋಗುವಂಥ ಮಾರ್ಗ ಅದೂ ಕೂಡ ಇದನ್ನು ಹಡ್ಡಿ ಹೋಗೋದಕ್ಕಾರ ಈ ಅಧಿಕಾರಿಗಳ ಕಣ್ಣು ಮುಚ್ಕೊಂತಾರೆ. ಮತ್ತು ಈ ಕೆಲಸ ಯಾಕೆ ಬಂದು ಉಳಿದೈತೆ ಅನ್ನೋದು ಗೊತ್ತಾಗ್ತಿಲ್ಲ. ಏನಾದರೂ ಕಮಿಷನ್ ಸಂಬಂಧ ಉಳಿದೈತೆ ಅನ್ನೋದು ಗೊತ್ತಾಗ್ತಿಲ್ಲ. ಇದರೊಳಗೆ ಏನು ಮಾಡ್ತಾ ಇದ್ದೋ ಗೊತ್ತಾಗ್ತಾ ಇಲ್ಲ.
ನಾವು ದೃಶ್ಯಗಳಲ್ಲಿ ಒಂದ ಕಡೆಗೆ ನೋಡ್ತಾ ಇದ್ದೀವಿ ಅಲ್ಲಿರುವಂತಹ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬೈಲಹೊಂಗಲ ಶಾಸಕರೇ ನಿಮ್ಮ ಮತಕ್ಷೇತ್ರದ ರಸ್ತೆನ ನೀವು ಒಮ್ಮೆ ನೋಡಿ ನಾವು ಇಂತಹ ರಸ್ತೆಯಲ್ಲೇ ಓಡಾಡ್ತಾ ಇದ್ದೀವಿ ಪ್ರತಿದಿನ ನೀವು ಕಾರಲ್ಲಿ ಬರ್ತೀರಾ ಕಾರಲ್ಲೇ ಹೋಗ್ತೀರಾ ಇಲ್ಲಿರುವಂತಹ ಬಡವರ ಕಷ್ಟ ನಿಮಗೆ ಏನು ಅರ್ಥ ಆಗುತ್ತೆ ಹಾಗಾದ್ರೆ ನೀವು ಕಾರನ್ನ ಬಿಟ್ಟು ಬಂದು ನೋಡಿ ಒಮ್ಮೆ ಓಡಾಡಿ ನಮ್ಮ ತರಲಿ ನಿಮಗೆ ಆಗ ಅರ್ಥ ಆಗುತ್ತೆ ಇಲ್ಲಿರುವಂತಹ ಕಷ್ಟ ಏನಿದೆ ಅಂತ ಸಪೋಸ್ ಇಲ್ಲಿ ವೃದ್ಧರು ವಯೋವೃದ್ಧರು ಓಡಾಡುವಂತಹ ರಸ್ತೆ ಇದಾಗಿದೆ ಆದ್ರೆ ಇಲ್ಲಿ ಅಕಸ್ಮಾತ್ ಆಗಿ ಏನಾದರೂ ಹೆಚ್ಚು ಕಡಿಮೆ ಆಗಿ ಬಿದ್ರೆ ಇದಕ್ಕೆ ಜವಾಬ್ದಾರರು ತಗೊಳ್ತೀರಾ ನೀವು ಜವಾಬ್ದಾರಿ ತಗೊಳ್ತೀರಾ ಮತಕ್ಷೇತ್ರದ ಶಾಸಕರೇ ನೀವು ಮಹಂತೇಶ್ ಕೌಜಲಗಿ ಅವರು ನೀವು ಜವಾಬ್ದಾರಿ ತಗೊಳ್ತೀರಾ ನೀವು ಓಡಾಡುವಂತಹ ರಸ್ತೆ ಇದಾಗಿದೆ ಆದ್ರೆ ಇಷ್ಟೊಂದು ನೆಗ್ಲಿಜೆನ್ಸಿ ಯಾಕೆ 5 ವರ್ಷದಿಂದ ಇದೇ ಗತಿ ಆಗಿದೆ ಇಲ್ಲಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ಆದ್ರೂ ಕೂಡ ನೀವು ಈ ಕಡೆಗೆ ಬರ್ತಾ ಇಲ್ಲ ರಸ್ತೆ ನೋಡ್ತಾ ಇಲ್ಲ ಜನರ ಕಷ್ಟವನ್ನ ನೀವು ಕೇಳ್ತಾ ಇಲ್ಲ ಇಲ್ಲಿ ಶಾಸಕರಿಗೆ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಗೆ ಮಾತ್ರ ಸೇರಿರುವ ರಸ್ತೆ ಇದಾಗಿರುತ್ತೆ ಅಂತ ಅಲ್ಲಿ ಗ್ರಾಮಸ್ಥರು ಹೇಳಿರೋದು ಆದ್ರೆ ಯಾರಿಗೆ ಸೇರಲಿ ರಸ್ತೆ ಓಡಾಡೋಕೆ ಪರ್ಯಾಯ ವ್ಯವಸ್ಥೆ ಬೇಕಲ್ಲ ಸಾಕಷ್ಟು ಜನ ಇಲ್ಲಿ ಓಡಾಡುವಂತ ಜಾಗ ಆಗಿರುತ್ತೆ ಇನ್ನು ಮಕ್ಕಳು ಶಾಲೆಗೆ ಹೋಗ್ತಾ ಇರ್ತಾರೆ ರೈತರು ಅಲ್ಲಿ ಕೆಲಸಕ್ಕೆ ಅಂತ ಹೋಗ್ತಾ ಇರ್ತಾರೆ ಶಾಸಕರು ಆಗಲಿ ಅಥವಾ ಅಧಿಕಾರಿಗಳು ಓಡಾಡುವಂತ ರಸ್ತೆ ಇದು ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸಿ ಇನ್ನು ಮಳೆ ಬಂದ್ರೆ ಇನ್ನು ಅದ್ವಾನ ಆಗಿದೆ ರಸ್ತೆ ಮಳೆ ಇಲ್ಲ ಅಂತ ಅಂದಾಗ ಹೇಗೋ ಮ್ಯಾನೇಜ್ ಮಾಡಬಹುದಾಗಿತ್ತು ಆದ್ರೆ ಮಳೆ ಬಂದಾಗಲೂ ಕೂಡ ಈ ಇಷ್ಟೊಂದು ಹದಗೆಟ್ಟು ಹೋಗಿದೆ ರಸ್ತೆಯಲ್ಲಿ ಕೆಸರು ಗದ್ದೆಯಾಗಿದೆ ಆದ್ರೂ ಅಧಿಕಾರಿಗಳು ಮಾತ್ರ ಸುಮ್ಮನಾಗಿದ್ದಾರೆ ನಮ್ಮ ಕಷ್ಟಗಳನ್ನು ಕೇಳಲಿಕ್ಕೆ ಅವರು ಬರ್ತಾ ಇಲ್ಲ ನಾವು ಕೂಡ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ವಿ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅಮೋಕ್ ಟಿವಿ ಹತ್ರ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಎಸ್ ಇದರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಅಲ್ಲಿರುವಂತಹ ಗ್ರಾಮಸ್ಥರು ಅದೃಶ್ಯ ಪದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಸರ್ ನಮಸ್ತೆ ನಮಸ್ತೆ ಮೇಡಂ ಎಷ್ಟು ವರ್ಷದಿಂದ ಈ ರಸ್ತೆ ಸಂಪೂರ್ಣವಾಗಿ ಅದ್ವಾನವಾಗಿದೆ ಮೇಡಂ ಈ ರಸ್ತೆ ಆಗಕತ್ರೆ 5 ವರ್ಷ ಆಗೋತ್ರೆ ಹಾ ಇದು 2000 ಟೆಂಡರ್ ಆತ್ರೆ ಮೇಡಂ ಟೆಂಡರ್ ಆದ್ರೆ ಒಕ್ಕೆ ಅವರು ಭೂಮಿ ಪೂಜೆ ಮಾಡಿ ಶಾಸಕರು ಅಧಿಕಾರಿಗಳು ಬಂದು ಭೂಮಿ ಪೂಜೆ ಮಾಡಿದ್ರು ಅಲ್ಲ ಹಾಗಾದ್ರೆ 5 ವರ್ಷದಿಂದ ಭೂಮಿ ಪೂಜನೆ ಮಾಡ್ತಾ ಇದ್ದಾರ हाँ भूमि पूजन ಮಾಡ್ತಾರೆ ಮೇಡಂ ರೇ 5 ವರ್ಷದಿಂದ ಹಾ ಹೇಳು 5 ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದಾರ ಅಂತ ಹಾ ಹೌದು ರೀ ಮೇಡಂ 5 ವರ್ಷದಿಂದ ಇದೆ ಆತ್ರ ಮೇಡಂ ರೇ ಆ ಬಳಿಕ ಈಗ ದೇ ಸ್ವಲ್ಪ ಹಡ್ ಹೋಗ್ಯಾರ ಮೇಡಂ ರೇ ಅದನ್ನ ಅದನ್ನ ಹಡ್ ಅಲ್ಲ 5 ವರ್ಷದಿಂದ ಶಾಸಕರು ಓಡಾಡುವಂತ ರಸ್ತೆ ಇದು ಆಗಿತ್ತು ಆದ್ರೆ ಯಾರೊಬ್ಬರು ಬಂದು ಇಲ್ಲಿ ನೋಡ್ತಾ ಇದ್ದಾರ ಕಷ್ಟಗಳನ್ನು ಕೇಳ್ತಾ ಇದ್ದಾರ ಭೂಮಿ ಪೂಜೆಯನ್ನ ಮಾಡಿ 8 ತಿಂಗಳಾದರೂ ಕೂಡ ಅದ್ರು ಬರ್ತಾ ಇಲ್ಲ ಅಧಿಕಾರಿಗಳು ಚಕ್ಕಡಿ ಹೋಗೋ ಟ್ರ್ಯಾಕ್ಟರ್ ಹೋಗಿ ಹೋದ್ರಿ ಆದ್ರೆ ಡಂಪ್ ಆಗಿ ಬೆಳಾತಾರ ಪಾಪ ಹೆಣ್ಣು ಮಕ್ಕಳು ರೀ ಮಹಂತೇಶ್ ಕೌಜಲಗಿ ಅವರ ಗಮನಕ್ಕೆ ತಂದಿದ್ದ ಈ ವಿಷಯ ಅವರ ಪೂಜೆ ಮಾಡಿದ್ರು ಮೇಡಂ ರೇ ಅದೇ ಈ ರೀತಿಯಾಗಿ ಅಲ್ಲಿ ಸ್ವಲ್ಪ ಬೀಳೋದು ಏಳೋದು ಆಗ್ತಾ ಇದಾವಲ್ಲ ಇಂತಹ ಸಣ್ಣ ಪುಟ್ಟ ಘಟನೆಗಳು ಅವರ ಗಮನಕ್ಕೆ ಬಂದಿದೆಯಾ ಅಂತ ಪೂರ್ತಿ ಗಮನಕ್ಕೆ ಅವರ ಗಮನಕ್ಕೆ ಇದ್ದರೂ ಅದರ ಬಗ್ಗೆ ಕೇರ್ ತಗೋವಾರ ಅವರ ಅದರ ಬಗ್ಗೆ ಕೇರ್ ಅನ್ನೋದೇ ಇಲ್ಲ ರೀ ಮೇಡಮ್ ಅವರ ಅದರ ಬಗ್ಗೆ ರೀ ಆಬ್ಲಕ್ ಮೂರ್ ನಾಲ್ಕು ಮಂದಿ ಪಾಪ ಸಣ್ಣ ಸಣ್ಣ ಮಕ್ಕಳು ರೀ ಅದ ಇನ್ನೊಂದು ಏನೈತಂದ್ರಿ ಹದ್ದಾಯ್ದ ಅದಾರಿ ಮೇಡಮ್ ರೀ 35 ರೀ ಮುರುಗೋಡ್ ರೀ 30 ಹಳ್ಳಿಗೆ ಸಂಬಂಧಪಟ್ಟ ಊರ್ ರೀ ಅದ ಮುರುಗೋಡ್ ಹುಬ್ಳಿ ರೀ ಅದ ಮುರುಗೋಡ್ ಹುಬ್ಳಿ ಒಳಗೆ ಇಂಥ ಕೆಲಸಗಳು ಯಾವ ಸರಿಯಾಗಿ ಕೆಲಸಗಳನ್ನ ಆಗಿಲ್ರಿ ಮೊದಲ್ರಿ ಇದು ಹೈಡ್ ಹೋಗ್ಬಿಟ್ಟಾರ ಪಾಪ ಶಾಲೆ ಹುಡುಗರು ಆ ಮೂಲಕ ಇವ್ರು ಟ್ರಾಕ್ಟರ್ ಬೈಕ್ ಹೋಗುದು ಪ್ರತಿ ಸಲ ಬಿದ್ದ ಮುರುಗೋಡು ಗ್ರಾಮದಿಂದ ಎಲ್ಲಿವರೆಗೆ ಈ ರಸ್ತೆ ಅಂದ್ರೆ ಸಂಪರ್ಕ ಕಲ್ಪಿಸುತ್ತೆ ಅಂತ ಅಲ್ಲಿ ಮುರುಗೋಡು ಊರಿಂದ ಹಲಿಕೆ ಕ್ರಾಸ್ ಮಾಡ್ತಾರೆ 4 ಕಿಲೋಮೀಟರ್ ಆಗತ್ತೆ ಮೇಡಮ್ ಅವರೇ ಅಂದ್ರೆ 4 ಕಿಲೋಮೀಟರ್ ಸಂಪೂರ್ಣ ರಸ್ತೆ ಇದಾಗಿದೆ ಕೆಸರುಗದ್ದೆ ಹೌದು ಪೂರ್ತಿ ಕೆಸರುಗದ್ದೆ ಅಲ್ಲಿ ದನ ಕರ ಓಡಿಸದೆ ಕಡ್ಡಾಡಲಂಗ ಐತ್ರಿ ಅಂತದ್ರಾಗ ಮನುಷ್ಯರ ಅಡ್ಡಾಡೋ ಪರಿಸ್ಥಿತಿ ಬಂದೈತ್ರಿ ಈಗ ಅಂತದ್ರೊಳಗ್ರಿ ಅದ್ರ ಬಗ್ಗೆ ಕೇರ್ ಅನ್ನೋದೇ ಇಲ್ರಿ ಅವ್ರಿಗೆ ಮತ್ತ ಅವ್ರಿಗೆ ಸ್ವಲ್ಪ ಮಾನವೀಯತೆ ಅನ್ನೋದು ಬೇಕಲ್ರಿ ಮೇಡಮ್ ಮಾಡಿದಾರ ಅನ್ನೋದ್ರ ಬಗ್ಗೆ ಅಧಿಕಾರಿಗಳಿಗಿರ್ ಬೇಕು ಶಾಸಕರಿಗಿರ್ಬೇಕು ಏನು ಬೇಕಲ್ರಿ ಅದ್ರ ಬಗ್ಗೆ ಏನಿಲ್ಲ ಇಲ್ರಿ ಸುಮ್ಮನೆ ಇಲ್ರಿ ಮುಂದಾಗ್ಲಿಲ್ವಾ ಪ್ರತಿಭಟನೆ ಮಾಡ್ಬೇಕು ಅಂತ ಪ್ರತಿಭಟನೆ ಮಾಡಿದ್ರು ಮೇಡಮ್ ರೇ
ಸಂಘ ಸಂಸ್ಥಾನ ಪ್ರತಿಭಟನೆ ಮಾಡಿದ್ರು ರೀ ಕೇರಲ್ರಿ ಇಲ್ಲ ಪ್ರತಿ ದೊಡ್ಡ ಉಗ್ರ ಹೋರಾಟ ಮಾಡಬೇಕಾಗಿತ್ತು ಮೇಡಮ್ ಅವರ ದೊಡ್ಡ ಪ್ರಮಾಣ ಉಗ್ರ ಹೋರಾಟ ಮಾಡಿದ್ರೆ ಅವಾಗ ಏನ್ರ ಅವ್ರ ಮನೆ ಸಿಕ್ಕಿ ಇರ್ತದೆ ನೋಡ್ಬೇಕ್ರಿ ಮೇಡಮ್ ಅವರೇ ಎಸ್ ಓಕೆ ಧನ್ಯವಾದಗಳು ಅಮೋಕ್ ಟಿವಿ ಜೊತೆಗೆ ಮಾತನಾಡಿದಕ್ಕೆ ಎಸ್ ನೋಡಿ ಇಲ್ಲಿ ಹೇಳ್ತಾ ಇದ್ರು ಪ್ರತಿಭಟನೆ ಮಾಡಿದ್ವಿ ಮನವಿ ಮಾಡಿದ್ವಿ ಅಧಿಕಾರಿಗಳು ಕೂಡ ಬಂದು ಭೂಮಿ ಪೂಜನ ಮಾಡಿ 8 ತಿಂಗಳಾದರೂ ಕೂಡ ಮತ್ತೆ ಈ ಕಡೆಗೆ ಬರ್ತಾ ಇಲ್ಲ ಭೂಮಿ ಪೂಜೆ ಮಾಡಿದ್ದಾರೆ ಆರಾಮಾಗಿ ಮನೆಯಲ್ಲಿ ಕೂತಿದ್ದಾರೆ ಕಾರಲ್ಲಿ ಓಡಾಡ್ತಾ ಇದ್ದಾರೆ ಈ ಕಡೆಗೆ ಬರ್ತಾ ಇಲ್ಲ ಕಷ್ಟವನ್ನ ಕೇಳ್ತಾ ಇಲ್ಲ ಇನ್ನು ಈ ಅಂತಹ ಮಳೆ ಅದ್ವಾನದಲ್ಲಿ ನಾವು ಹೇಗೆ ಓಡಾಡಬೇಕು ಇಲ್ಲಿನ ಪರಿಸ್ಥಿತಿ ಮಾತ್ರ ಕೇಳ್ತಾ ಇಲ್ಲ ಮಾನವೀಯತೆ ದೃಷ್ಟಿಯಿಂದ ಅವರು ಬಂದು ನೋಡಬೇಕಾಗಿತ್ತು ಇಲ್ಲಿ ಅವರೊಬ್ಬರ ವಿಚಾರವಾಗಿ ಇಷ್ಟೊಂದು ಇಲ್ಲಿ ಗ್ರಾಮದಲ್ಲಿ ಚರ್ಚೆ ಆಗ್ತಾ ಇದೆ ಶಾಸಕರು ಓಡಾಡುವಂತ ರಸ್ತೆ ಇದು ಪಿಡಬ್ಲ್ಯೂಡಿ ಶಾಸಕರ ಗಮನಕ್ಕೂ ಕೂಡ ತಂದಿದ್ವಿ ಆದರೆ ಪ್ರಯೋಜನ ಆಗ್ತಾ ಇಲ್ಲ ಅಂತ ಅಲ್ಲಿ ಅಮೋಕ್ ಟಿವಿ ಜೊತೆಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಅಲ್ಲಿ ತೋಡಿಕೊಂಡಿದ್ದಾರೆ ಅಲ್ಲಿರುವಂತ ಗ್ರಾಮಸ್ಥರು ಆದರೆ ಬೈಲಹೊಂಗಲ ಶಾಸಕರೇ ನೀವೊಮ್ಮೆ ಈ ರಸ್ತೆಯನ್ನ ನೋಡಿ ಇಲ್ಲಿ ಬಂದು ವೀಕ್ಷಣೆ ಮಾಡಿ ಕಾರಲ್ಲಿ ಓಡಾಡಿದ್ರೆ ಹೇಗೆ ಗೊತ್ತಾಗುತ್ತೆ ಕಷ್ಟ ಕಾರಲ್ಲಿ ಓಡಾಡಿದ್ರೆ ಕಷ್ಟ ಗೊತ್ತಾಗಲ್ಲ ನಮ್ಮ ಕಷ್ಟವನ್ನ ನೀವು ಒಂದ್ಸಲ ಅನುಭವಿಸಿ ಇಲ್ಲಿ ನಿಮಗೆ ಅರ್ಥ ಆಗುತ್ತೆ ಅವಾಗ ನೀವೇ ಅದನ್ನ ಲೀಗಲ್ ಆಗಿ ಅದನ್ನ ರಸ್ತೆಯನ್ನ ಅಭಿವೃದ್ಧಿ ಮಾಡಲು ಮುಂದಾಗ್ತೀರಿ ಅಲ್ಲಿಯವರೆಗೂ ನಿಮಗೆ ಗೊತ್ತಾಗಲ್ಲ ಅಂತ ಅಲ್ಲಿ ಅಲ್ಲಿರುವ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ ಶಾಸಕರ ವಿರುದ್ಧ ಬೈಲಹೊಂಗಲ ಶಾಸಕರ ಮತಕ್ಷೇತ್ರವಾಗಿದೆ ಇದು ಮುರುಗೋಡು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಮುರುಗೋಡು ಗ್ರಾಮ ಇದಾಗಿತ್ತು ಇನ್ನು ಇದರ ಸುತ್ತಮುತ್ತಲೂ ಅಲ್ಲಿ ಐತಿಹಾಸಿಕ ಸ್ಥಳಗಳು ಕೂಡ ಇದ್ದಾವೆ ಮತ್ತೊಬ್ಬರು ಗ್ರಾಮಸ್ಥರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಶಿವಾನಂದ ಪಾಟೀಲ್ ಸರ್ ನಮಸ್ತೆ ಏನ್ ಸರ್ ಇದು ಎಷ್ಟು ದಿನದಿಂದ ಈ ರಸ್ತೆ ಅಧ್ವಾನ ಆಗಿದೆ ಅಲ್ಲಿ ಶಾಸಕರು ಏನ್ ಹೇಳ್ತಾ ಇದ್ದಾರೆ ಇದಕ್ಕೆ ಮೇಡಮ್ ಏಪ್ರಿಲ್ ಅಲ್ಲಿ ಅದನ್ನ ಭೂಮಿ ಪೂಜೆ ಮಾಡಿದ್ರು ಓಕೆ ಪೂಜೆ ಮಾಡಿದಾದ್ಮೇಲೆ ಯಾರೋ ಒಬ್ರು ಕಾಂಟ್ರಾಕ್ಟರ್ ಬಂದ್ಬಿಟ್ಟು ಅದನ್ನ ಎಲ್ಲ ರೋಡ್ ಎಲ್ಲ ಹಡ್ ಬಿಟ್ಟು ಎಲ್ಲ ನೀಟಾಗಿ ಇದು ಮಾಡ್ತಾ ಇದ್ರು ಕೆಲಸನೂ ನಿಂತ್ ಬಿಟ್ಟು ಮೇಡಮ್ ಅದು ಅಲ್ಲ ಯಾವಾಗ ಮಾಡಿದ್ರು ಅಂತ ಕಾರ್ಯ ಅಂದ್ರೆ ಇವಾಗ ಒಂದು 1.5 ಮಂತ್ಸ್ ಬ್ಯಾಕ್ ಅದು ಏನಾದ್ರು ಮಾಡಿರ್ಬೋದು ಮೇಡಮ್ ಅದು ಮಾಡಿದ್ರು ಅದು ಇನ್ಕಂಪ್ಲೀಟ್ ಆಯ್ತು ಆಮೇಲೆ ಅವ್ರು ಸ್ವಲ್ಪ ಅಲ್ಲಿ ತುಂಬಾ ಗುಂಡಿಗಳು ಬಿದ್ದಲ್ಲಿ ಇದನ್ನೆಲ್ಲ ಹಾಕಿದ್ರು ಮಣ್ಣು ಮಣ್ಣು ಹಾಕಿದಾದ್ಮೇಲೆ ಇವಾಗ ಏನಾಗ್ತಾ ಇದೆ ಪ್ರತಿ ದಿವಸ ಅಡ್ಡಾಡ್ಬೇಕಾದ್ರೆ ಅಲ್ಲಿಂದ ಈ ಕಡೆ ಹೋಗ್ಬೇಕಂದ್ರೆ 4 ಕಿಲೋಮೀಟರ್ಸ್ ಅದು ನಡೆದಾಡ್ಲಿಕ್ಕೂ ಹೋಗ್ಲಿಕ್ಕೂ ಆಗ್ತಾ ಇಲ್ಲ ಮೇಡಮ್ ಅಲ್ಲಿ ಇಲ್ಲ ಅಲ್ಲಿ ಹೇಳ್ತಾ ಇರೋದು ಈಗ ಶಾಸಕರಿಗೆ ಮತ್ತು ಪಿಡಬ್ಲ್ಯೂಡಿ ಇಲಾಖೆಗೆ ಮಾತ್ರ ಸೇರಿರುವ ಮುಖ್ಯ ರಸ್ತೆ ಇದಾಗಿದೆ ಅಂತ ಮೇಡಮ್ ಅದು ಏನಾಗ್ತಾ ಇದೆ ಇವಾಗ ನಾವು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದೀವಿ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ 8 ದಿವಸ ಬಿಟ್ಟು ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಆದ್ರೂ ಏನಾಗ್ತಾ ಇಲ್ಲ ಮೇಡಮ್ ಕೆಲಸನೇ ಆಗ್ತಾ ಇಲ್ಲ ಇವಾಗ ನೋಡಿ ನಂದೇ ಕಾರಿಗೆ ಮೊನ್ನೆ ಹೋಗ್ಬೇಕಾದ್ರೆ ಕಲ್ ಬಡ್ದು ಅದೆಲ್ಲ ಇದಾಗಿ ಡ್ಯಾಮೇಜ್ ಆಗಿ ಪಬ್ಲಿಕ್ ಮಾತ್ರ ತುಂಬಾ ತೊಂದರೆ ಆಗ್ತಾ ಇದೆ ಮೇಡಮ್ ಅದು ಪಿಡಬ್ಲ್ಯೂಡಿ ಇಲಾಖೆ ಏನ್ ಹೇಳ್ತಿದೆ ಹಾಗಾದ್ರೆ ಇದಕ್ಕೆ ಈಗ ಕೇಳಿದ್ರೆ ಇವತ್ ಮಾಡಿಸ್ತೀವಿ ಅಂತಾರೆ ಮೇಡಮ್ 4 ದಿವಸ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ ಈಗ ಯಾರೋ ಬೇರೆ ಕಾಂಟ್ರಾಕ್ಟರ್ ಯಾರಿಗೋ ಆಗಿದೆ ಅವರೆಲ್ಲ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ ಬಗ್ಗೆ ಮಾತಾಡೋಣ ಆದ್ರೆ ನಿಮ್ಮ ಒಂದು ಮನವಿಯಲ್ಲಿ ಪ್ರಯೋಜನ ಆಗ್ತಾ ಇಲ್ಲ ಏನ್ ಮಾಡಿದ್ರು ಆಗ್ತಾ ಇಲ್ಲ ಮೇಡಮ್ ಲಾಸ್ಟ್ ಟೈಮ್ ಶಂಕರ್ ಮಾಡಲ್ಗೆ ಅವ್ರು ರೋಡ್ ಸಲುವಾಗಿ ಮಾಡಿದ್ರು ಸ್ಟ್ರೈಕ್ ಮಾಡಿದ್ರು ಅದು ಏನ್ ಸಕ್ಸಸ್ ಆಗ್ಲಿಲ್ಲ ಅಲ್ಲಿ ಭೂಮಿ ಪೂಜೆಗೆ ಎಷ್ಟು ದಿನ ಆಯ್ತು ಮೋಸ್ಟ್ಲಿ ಏಪ್ರಿಲ್ ಅಲ್ಲಿ ಏನಾದ್ರು ಮಾಡಿದ್ರು ಮೇಡಮ್ ಅದು ಓಕೆ ಅವಾಗಿಂದ ಇಲ್ಲಿವರೆಗೂ ಬಂದಿಲ್ಲ ಅಧಿಕಾರಿಗಳು ಯಾರು ಅಧಿಕಾರಿಗಳು ಫೋನ್ ಮಾಡಿದ್ರು ಇವಾಗ ನೋಡಿ ಅವರಿಗೆ ಎಜಿಡಬ್ಲ್ಯೂ ಅವರಿಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಾ ಇಲ್ಲ ತಮ್ಮ ಕರೆನ ಸ್ಪಂದಿಸ್ತಾ ಇಲ್ಲ ಅವರು ತುಂಬಾ ದಿವಸದಿಂದ ಇದೆ ಮೇಡಂ ಮುಂಚೆ ಚೆನ್ನಾಗಿತ್ತು ಮೇಡಂ ಅದು ಅದನ್ನೆಲ್ಲ ಇದನ್ನ ಮಾಡೋಕೆ ಮುಂಚೆ ಅವಾಗ ನಮಗೆ ಇನ್ನ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸ್ವಲ್ಪ ತೊಂದರೆ ಇರ್ತಿರ್ಲಿಲ್ಲ ಅಷ್ಟು ಗುಂಡಿಗಳು ಏನು ಬಿದ್ದಿರ್ಲಿಲ್ಲ ಅಲ್ಲ ಇದು 5 ವರ್ಷದಿಂದ ಇದೇ ಗೋಳ ಆಗಿದೆ ಅಲ್ಲ ಅಲ್ಲಿ ಆಗಿದೆ ಮೇಡಂ ಅದನ್ನ ಕೇಳ್ತಾ ಇಲ್ವಲ್ಲ ಸಾರ್ವಜನಿಕರು ಎಷ್ಟು ಇದನ್ನ ಮಾಡಿದ್ರು ಅದ್ರ ಬಗ್ಗೆ ಯಾರು ರೆಸ್ಪಾನ್ಸ್ ತೋರಿಸ್ತಾ ಇಲ್ಲ ಮೇಡಂ ಓಕೆ ಓಕೆ ಫೈನ್ ಓಕೆ ಶಿವಾನಂದ್ ಪಾಟೀಲ್ ಅವರೇ ಧನ್ಯವಾದಗಳು ಅಮ್ಮ ಟಿವಿ ಜೊತೆಗೆ ಮಾತನಾಡಿದ್ದಕ್ಕೆ ಎಸ್ ನೋಡಿ ಇಲ್ಲಿ ಗ್ರಾಮಸ್ಥರು ಸ್ವತಃ ಹೇಳ್ತಾ ಇದ್ದಾರೆ ಇಲ್ಲಿ ಸಾಕಷ್ಟು ದಿನದಿಂದ ಈ ಒಂದು ರಸ್ತೆ ಕೆಸರು ಗದ್ದೆಯಾಗಿದೆ ಅಧಿಕಾರಿಗಳು ಸುಮ್ಮನಾಗಿದ್ದಾರೆ ಇಂತಹ ಒಂದು ಅಧ್ವಾನ ರಸ್ತೆಯಲ್ಲೇ ನಾವು ಓಡಾಡ್ತಾ ಇದೀವಿ ಆದ್ರೆ ಅನಿವಾರ್ಯ ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗ್ಬೇಕಾಗತ್ತೆ ಇನ್ನು ಈ ರಸ್ತೆಯನ್ನ ನೆಚ್ಕೊಂಡು ಕೂತ್ರೆ ಜೀವನ ಹೇಗೆ ನಡೆಸೋದು ಇದರಲ್ಲೇ ನಾವು ದಾಟ್ಕೊಂಡು ಹೋಗ್ತಾ ಇದೀವಿ ಯಾರು ಕೂಡ ಬರ್ತಾ ಇಲ್ಲ ನಮ್ಮ ನಮಗೆ ಸಹಾಯಕ್ಕೂ ಕೂಡ ಇಲ್ಲಿ ಬರ್ತಾ ಇಲ್ಲ ಹಾಗೆ ಈ ರಸ್ತೆಯು ಕೂಡ ಅಲ್ಲಿ ಸುತ್ತಮುತ್ತಲೂ ಇರುವಂತಹ ಐತಿಹಾಸಿಕ ಸ್ಥಳಗಳಿಗೂ ಕೂಡ ಈ ರಸ್ತೆಯನ್ನ ಕೂಡಿದೆ ಅಲ್ಲಿ ಆದ್ರೆ ಪ್ರಯಾಣಿಕರು ಕೂಡ ಬರ್ತಿರ್ತಾರೆ ಐತಿಹಾಸಿಕ ಕ್ಷೇತ್ರಗಳಿಗೂ ಕೂಡ ಭೇಟಿಯನ್ನ ಕೊಡ್ತಿರ್ತಾರೆ ಈ ಒಂದು ಸಂದರ್ಭದಲ್ಲಿ ಸಪೋಸ್ ಏನಾದರೂ ಅಲ್ಲಿ ಅನಾಹುತಗಳಾದ್ರೆ ಯಾರು ಹೊಣೆ ಇದಕ್ಕೆ ಅದಕ್ಕೆ ಅಲ್ಲಿರುವಂತಹ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ ಬೈಲಹೊಂಗಲ ಶಾಸಕರೇ ನೀವು ಬನ್ನಿ ಒಮ್ಮೆ ಈ ಸ್ಥಳಕ್ಕೆ ಈ ರಸ್ತೆಯನ್ನ ನೋಡಿ ಒಮ್ಮೆ ನೀವು
ನಿಮಗೆ ಅನುಭವ ಆಗುತ್ತೆ ಅಲ್ಲಿ ನಮ್ಮ ಕಷ್ಟ ಏನಿದೆ ಅಂತ ಅವಾಗ ನೀವು ತಿಳ್ಕೊಳ್ತೀರಾ ಬರಿ ಕಾರಲ್ಲಿ ಓಡಾಡಿದ್ರೆ ಹೇಗೆ ಗೊತ್ತಾಗುತ್ತೆ ಐಶಾರಾಮಿ ಜೀವನ ಮಾಡಿದ್ರೆ ಇನ್ನು ಬಡವರ ಕಷ್ಟ ನೀವು ಹೇಗೆ ಅರ್ಥಕೊಳ್ಳೋದು ಅಂತ ಅಲ್ಲಿ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ ನಿಜಕ್ಕೂ ಯಾಕಂದ್ರೆ ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇರೋದು ಶಾಸಕರ ವಿರುದ್ಧ ಇವರು ಆರೋಪ ಮಾಡುತ್ತಿದ್ದಾರೆ ನೋಡಿ ಈಗ ದೃಶ್ಯದಲ್ಲಿ ನೀವು ನೋಡ್ತಿದ್ರೆ 2 ವೀಲರ್ ಗಳು ಹೋಗ್ತಾನೇ ಇದಾವೆ ಹಿಂದಗಡೆ ಕೂಡ ಕೂತಿರ್ತಾರೆ ಇನ್ನು ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಅಲ್ಲಿ ಬಿದ್ದ್ರು ಅಂದ್ರೆ ಯಾರು ಇದಕ್ಕೆ ಹೊಣೆ ಕೆಯಲ್ಲಿ ಆಸ್ಪತ್ರೆಗೂ ಕೂಡ ಈಗಾಗ್ಲೇ ಅಲ್ಲಿ ಸೇರಿಸಿದ್ದಾರಂತೆ ಅಲ್ಲಿರುವಂತ ಗ್ರಾಮಸ್ಥರನ್ನ ಅಲ್ಲಿ ಬಿದ್ದಿರುವಂತ ಗ್ರಾಮಸ್ಥರು ಈಗಾಗ್ಲೇ ಚಿಕಿತ್ಸೆನ ತೆಗೆದುಕೊಂಡಿದ್ದಾರೆ ಇಲ್ಲಿ ಬಿದ್ದು ಅವರ ಆರೋಗ್ಯದಲ್ಲಿ ಏರುಪೇರು ಆಗಿ ಇಷ್ಟೆಲ್ಲ ಸಮಸ್ಯೆ ಆದ್ರೂ ಅಧಿಕಾರಿಗಳು ಮಾತ್ರ ಸುಮ್ಮನಾಗಿದ್ದಾರೆ ಆದಷ್ಟು ಬೇಗ ರಸ್ತೆನ ಅಭಿವೃದ್ಧಿಪಡಿಸಬೇಕು ಅಂತ ಅಮೋಕ್ ಟಿವಿ ಜೊತೆಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಅಲ್ಲಿರುವ ಗ್ರಾಮಸ್ಥರು ಅಧಿಕಾರಿಗಳು ಮಾತ್ರ ಯಾಕೆ ಇಷ್ಟೊಂದು ನೆಗ್ಲಿಜೆನ್ಸಿ ತೋರಿಸ್ತಾರೆ ಅಂತ ಇನ್ನೂ ತಿಳಿತಿಲ್ಲ ಅಮೋಕ್ ಟಿವಿ ಸಾಕಷ್ಟು ಬಾರಿ ಈ ಕುರಿತಾಗಿ ಸುದ್ದಿಗಳನ್ನು ಬಿತ್ತರಿಸ್ತಾನೆ ಇದೆ ಆದರೂ ಕೂಡ ಇದಕ್ಕೆ ಒಂದು ಗತಿ ಕಾಣಬೇಕು ಹಾಗೆ ಅಲ್ಲಿರುವ ಗ್ರಾಮಸ್ಥರು ಕೂಡ ಆದಷ್ಟು ಬೇಗ ಅಧಿಕಾರಿಗಳು ಬರಬೇಕು ನಮ್ಮ ಸಮಸ್ಯೆನ ಆಲಿಸಬೇಕು ಅನ್ನೋದು ಕೂಡ ಅವರ ಆಶಯವಾಗಿದೆ